ಉದಯ ಟಿವಿಯ ನಿಮ್ಮ ನೆಚ್ಚಿನ ಎಲ್ಲಾ ಧಾರಾವಾಹಿಗಳನ್ನು ಪ್ರಸಾರವಾದ ತಕ್ಷಣವೇ ಫ್ರೀಯಾಗಿ ನೋಡಿ ಸನ್ ನೆಕ್ಸ್ಟ್ ಆಪ್ನಲ್ಲಿ. ಸನ್ ನೆಕ್ಸ್ಟ್ ಆಪ್ನ ಈಗಲೇ ಡೌನ್ಲೋಡ್ ಮಾಡಿ. ಒಂದ್ ಮಾತು ಅವನ್ ಮನ್ಸಿಗ್ ನಾಟೋ ಹಾಗೆ ಹೇಳು. ವೇಸ್ಟ್, ನಾನು ಏನೇ ಹೇಳಿದ್ರು ಅವನ ಅದನ್ನ ಕೇಳೋ ಪರಿಸ್ಥಿತಿಯಲ್ಲಿ ಇಲ್ಲ ದೀಪ. ಹಾಗನ್ಬೇಡ ತಾರಾ, ಅವನು ನಿನ್ಗೋಸ್ಕರ ಒದ್ದಾಡ್ತಿರೋದನ್ನ ನೋಡ್ತಿದ್ರೆ ನನಗ್ ತುಂಬಾ ಬೇಜಾರಾಗತ್ತೆ. ಇಲ್ಲಿ ಯಾರ್ ಸರಿ ಯಾರ್ ತಪ್ಪು ಅಂತ ಹೇಳಕ್ ಆಗಲ್ಲ, ಆದ್ರೆ ನಮ್ಮ ಅಣ್ಣ ನಿನ್ನ ನೆನ್ಸ್ಕೊಂಡು ಹುಚ್ಚ ಆಗ್ಬಾರ್ದು ಅಷ್ಟೇ. ನೀನ್ ಹೇಳೋದು ನಿಜ. ಸರಿ, ನಾನು ಅವನಿಗೆ ತಿಳಿಯೋ ಹಾಗೆ ಹೇಳ್ತೀನಿ ಬಿಡು. ಥ್ಯಾಂಕ್ಸ್ ತಾರಾ. ಬಾ ರಾಹುಲ್ನ ಮೀಟ್ ಮಾಡಕ್ ಹೋಗೋಣ. ನಿಮ್ ಮದ್ವೆಗೆ ಇನ್ನೆರಡೇ ವಾರ ಉಳ್ದಿರೋದು, ಆಮೇಲೆ ನೀವಿಬ್ರು ಮದ್ವೆ ಆದ್ಮೇಲೆ ನಾನ್ ನಿಮ್ಮನ್ನ ಮೀಟ್ ಮಾಡಕ್ ಆಗಲ್ಲ. ಅಯ್ಯೋ ಇಲ್ಲ ದೀಪ, ನಾನು ಈಗ ತಾನೇ ಅವ್ರ ಮನೆಯಿಂದನೆ ಬರ್ತಾ ಇರೋದು. ಸಾರಿ. ಓ ಓಕೆ ಓಕೆ. ನೀನ್ ಅವ್ರ ಮನೆಗೆ ಯಾಕೆ ಹೋಗಿದ್ದೆ? ಓ ಅದಾ, ಅದು ಓ ಮದ್ವೆಗ್ ಬಟ್ಟೆ ತಗೊಳಕ್ ತಾನೆ? ಕರೆಕ್ಟ್, ಅತ್ತೆ ಜೌಳಿ ತರಕ್ ಹೋಗೋಣ ಅಂತ ಹೇಳಿದ್ರು ಅದಕ್ಕೆ. ಹೌದಾ? ಹಾಗಾದ್ರೆ ನೀನ್ ಬಟ್ಟೆ ತಗೊಳಕ್ ಹೋದಾಗ ನಾನು ನಿನ್ ಜೊತೆ ಸೆಲೆಕ್ಷನ್ ಬರ್ತೀನಿ. ಸರಿ ಆಯ್ತು ದೀಪಾ, ನಾನೀಗ ಮನೆಗೆ ಹೊರಡ್ತೀನಿ, ನನಗ್ ಬೇರೆ ಏನೋ ಕೆಲ್ಸ ಇದೆ. ಸರಿ ಸರಿ ಹೋಗು, ಆದ್ರೆ ನಮ್ಮ ಅಣ್ಣನ್ ಹೇಳೋದ್ ಮಾತ್ರ ಮರಿಬೇಡ. ಸರಿ. ಸಮಾಧಾನ ಮಾಡ್ಕೊಳ್ಳಿ ಅಮ್ಮ, ಸಮಾಧಾನ ಮಾಡ್ಕೊಳ್ಳಿ. ರಶ್ಮಿ, ಅಮ್ಮ ಇಷ್ಟೊಂದ್ ಮಗ ಮಗ ಅಂತಿದ್ರು, ಅವ್ರ ಮಗನ ಕರ್ಕೊಂಬಂದ್ ತೋರ್ಸಕ್ ಆಗ್ತಿಲ್ವಲ್ಲ? ಆಗಿದಾಗ್ಲಿ ನಯನ, ರಾಹುಲ್ ಅವ್ರನ್ನ ಅಮ್ಮಂಗ್ ತೋರ್ಸ್ಬಿಡೋಣ ನೆಡಿ. ಅಮ್ಮ ಬರ್ತಾರೆ ಅಮ್ಮ, ಸಮಾಧಾನ ಮಾಡ್ಕೊಳ್ಳಿ. ತಾತ, ಇವ್ರೇನೋ ಕೇಳ್ತಿದ್ದಾರೆ, ಆದ್ರೆ ಇದೆಲ್ಲ ಹೇಗೆ? ನಯನಾ, ಇವರು ನೋಡ್ತಾ ಇದ್ರೆ ರಾಹುಲ್ನ ಇವ್ರ ಮುಂದೆ ಕರ್ಕೊಂಬಂದು ನಿಲ್ಲಿಸ್ಬೇಕು ಅಂತ ನನ್ನ ಮನಸ್ಸು ಹೇಳ್ತಾ ಇತ್ತೆ. ನೀನೇನ್ ಹೇಳ್ತೀಯ? ನನಗೂ ಹಾಗೆ ಅನ್ನಿಸ್ತಿದೆ ತಾತ. ಈಗ್ಲೇ ಬೇಡ, ರಾಹುಲ್ ಯಜಮಾನ್ರನ್ನ ದೂರದಿಂದ ತೋರ್ಸೋಣ. ಆಗ ಗಲಾಟೆ ಮಾಡಿದ್ರೆ? ಅಮ್ಮ, ನಾನ್ ನಿಮ್ ಮಗನ ತೋರಿಸ್ತೀನಿ, ಆದ್ರೆ ನೀವ್ ಅವ್ರನ್ನ ನೋಡಿ ಗಲಾಟೆ ಮಾಡಬಾರ್ದು. ಅಮ್ಮ ಇಲ್ಲೋಡಿ, ಇದು ನಿಮ್ ಮಗ. ಹ, ನಿಮ್ ಮಗ. ಇವ್ರನ್ನ ನಿಮ್ಗಿವಾಗ ತೋರಿಸ್ತೀವಿ, ಆದ್ರೆ ನೀವ್ ಗಲಾಟೆ ಮಾಡಬಾರ್ದು. ನೋಡಿ, ನೀವ್ ಗಲಾಟೆ ಮಾಡಿದ್ರೆ ಇವರಿಂದ ನಿಮ್ಗೆ ಅಪಾಯ ಇದೆ. ನಿಮಗಷ್ಟೇ ಅಲ್ಲ, ನಿಮ್ ಮಗಂಗೂ ಅಪಾಯ ಇದೆ. ಸುಪ್ಪಿ ಸುಪ್ಪಿ ಸುಪ್ಪಿ, ಅಪಾಯ ಅಪಾಯ. ನನ್ ಮಗ ನನ್ ಮಗ. ನಯನ, ಅಮ್ಮಂಗೆಲ್ಲ ಗೊತ್ತಾಗ್ತಿದೆ ಅನಿಸ್ತಿದೆ. ಈಗೇನ್ ಮಾಡೋದು ರಶ್ಮಿ? ಏನ್ ಮಾಡೋದು ಅಂದ್ರೆ, ರಾಹುಲ್ ಅವ್ರನ್ನ ಇಲ್ಲಿ ಕರ್ಸೋಣ, ಅಮ್ಮನ್ನ ಎಲ್ಲಾದ್ರೂ ಮರೆಯಲ್ಲಿ ನಿಲ್ಸಿ ಅವ್ರಿಗೆ ತೋರ್ಸೋಣ. ಅದೇ ಸರಿ, ಇವ್ರೇನ್ ಗಲಾಟೆ ಮಾಡಿದ್ರು ರಾಹುಲ್ ಗೊತ್ತಾಗಲ್ಲ. ಹಾಗೇನಾಯ್ತು ಅಂದ್ರೆ ಒಳಗಡೆ ಕೋಣೆ ಕರ್ಕೊಂಡು ಹೋಗೋಣ ಅಷ್ಟೇ. ಅಮ್ಮ, ನಿಮ್ ಮಗನ ನಾನು ಇಲ್ಲೇ ಕರೆಸ್ತೀನಿ. ನನ್ ಮಗ ನನ್ ಮಗ ನನ್ ಮಗ.
ಏನ್ ದೀಪವಾ? ಅಪ್ಪ, ನೀನ್ ಹೇಳಿದ್ ನಿಜ. ಇವರೆಲ್ಲ ಸೇರಿ ಏನೋ ಮಾಡ್ತಿದ್ದಾರೆ. ಅಂತದೇನವ ಗೊತ್ತಾಯ್ತು? ನನ್ಗೆ ತಾರಾ ಸಿಕ್ಕಿದ್ಲು, ಅಲ್ಲ ನಾನೇ ಅವಳನ್ನ ಹಿಡ್ದಿದ್ದೆ. ಅವಳು ಏನೋ ನಡೆಸ್ತಾ ಇದ್ದಾಳಪ್ಪ. ಹೇಳಕ್ಕಿನ್ನೇನದವ ಅಪ್ಪ? ನನಗ್ ಗೊತ್ತಿರೋ ಹಾಗೆ ಈ ತಾರಾ ಆ ವಿಶ್ವನ್ ಜೊತೆ ತುಂಬಾ ಸೇರ್ತಿದ್ದಾಳಂತಪ್ಪ. ಆ ವಿಶ್ವ ಎಂಥವ್ನು ಅಂತ ನಿನ್ ಗೊತ್ತಲ್ವಾ? ಅಲ್ಲಿಗೆ ಏನು ಮಾತಾಡಂಗಿಲ್ಲ ಮಗ. ಆ ತಾರಾ ನನ್ ಗೆಳೆಯ ಮಹೇಶ್ ಕೊಡನ್ ಮಗಳು. ಅವಳ ಜೀವನ ಹಾಳಾಗ್ಬಾರ್ದು ಮಗ. ಅಪ್ಪ ನೀನ್ ಏನ್ ಹೇಳ್ತಾ ಇದ್ಯಾ? ಆ ವಿಶ್ವನ್ ಬಗ್ಗೆ ನನ್ಗೆ ಎಲ್ಲ ಗೊತ್ತದೆ ಕಣವ್ವ. ಅವನು ಒಳ್ಳೆಯವನಲ್ಲ. ಆ ತಾರನ್ಗೆ ಅವನ್ ಜೊತೆ ಸೇರಿಬೇಡ ಅಂತ ಹೇಳ್ಬೇಕಿತ್ತು. ನೀನ್ ಹೇಳಿದ್ರೆ ಅವಳು ಕೇಳ್ತಾಳ ಅಪ್ಪ? ಮಗ ಅವನ್ ಸಾಮಾನ್ಯ ಅಲ್ಲ, ತುಂಬಾ ಕೆಟ್ಟವನು. ತಾರಾ ಏನು ಕಮ್ಮಿ ಇಲ್ಲ ಬಿಡು. ನಾವ್ ಹೇಳೋದನ್ನ ಅವಳು ಕೇಳಲ್ಲ ಅಂದ್ಮೇಲೆ ಅದನ್ನೆಲ್ಲ ಹೇಳಕ್ ಹೋಗ್ಬಾರ್ದು. ಅದನ್ ಬಿಡು ಅಪ್ಪ. ಈಗ ಆ ಇಂದ್ರಾಣಿ ಏನ್ ಮಾಡ್ತಾರೆ ಅಂತ ತಿಳ್ಕೊಳಕ್ ಆಗತ್ತಾ ನಿನ್ಗೆ? ಪ್ರಯತ್ನ ಮಾಡ್ತೀನಿ ಕಣವ, ನೋಡದ. ಸರಿ ಅಪ್ಪ. ಇವಳು ಫೋನ್ ಮಾಡ್ತಾ ಇದ್ದಾಳಂತಂದ್ರೆ ಏನೋ ಇರುತ್ತೆ. ಹಲೋ ಹೇಳಿ ರಶ್ಮಿ, ನನಗೆ ಫೋನ್ ಮಾಡಿದಿರಾ? ಮತ್ತೆ ನೀವು ಸ್ವಲ್ಪ ನಯನ ಮನೆ ಹತ್ರ ಬರ್ತೀರಾ? ನಾನಾ? ಯಾಕೆ ರಶ್ಮಿ, ಏನಾದ್ರೂ ಪ್ರಾಬ್ಲಮ್ ಆಯ್ತಾ? ಹಾಗೆಲ್ಲ ಏನಿಲ್ಲ. ನಯನ ಹೇಳಿದ್ಲು ನಿಮ್ನ ಜಾಸ್ತಿ ಹೊತ್ತು ಇರಿಸ್ಕೊಳ್ಳಲ್ಲ, ಹೀಗ್ ಬಂದು ಹಾಗೆ ಹೋಗ್ಬಿಡಿ. ಅಲ್ಲಿ ನಯನ ಇದ್ರೆ ಫೋನ್ ಕೊಡಿ, ನಾನು ಅವ್ರಿಗೆ ಹೇಳ್ತೀನಿ. ನಯನ? ನಯನ ಇಲ್ಲ ಇಲ್ಲಿ. ನೋಡಿ, ಮದುವೆ ಆಗೋವರೆಗೂ ನಯನ ಮನೆಗೆ ಹೋಗ್ಬಾರ್ದು ಅಂತ ಚಿಕ್ಕಮ್ಮ ಹೇಳಿದ್ದಾರೆ. ಶಾಸ್ತ್ರನೂ ಇದೆಯಾ? ಅದೆಲ್ಲ ನನಗೆ ಗೊತ್ತಿಲ್ಲ ರಶ್ಮಿ. ಗಣೇಶನ್ ದೇವಸ್ಥಾನದ ಎದುರುಗಡೆ ಗ್ರೌಂಡ್ ಇದೆಯಲ್ಲ, ನೀವು ನಯನ ಅವ್ರನ್ನ ಇಲ್ಲೇ ಕರ್ಕೊಂಬಂದ್ಬಿಡಿ, ನಾನು ಇಲ್ಲೇ ಇರ್ತೀನಿ. ಅಲ್ಲಿಗ ಸರಿ ಬಿಡಿ, ನೀವು ಅಲ್ಲಿಗೆ ಬನ್ನಿ, ನಾವು ಅಲ್ಲಿಗೆ ಬರ್ತೀವಿ. ಏನು ಮಾಡಕ್ಕಾಗಲ್ಲ, ಅವ್ರು ಬರಲ್ಲ ಅಂದ್ರೆ ನಾವೇ ಅಮ್ಮನ ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕು. ಇದು ಒಂಥರ ಒಳ್ಳೇದೇ ಆಯ್ತು. ನಿನ್ನ ಕೈಲಿ ನಯನನ್ ಮುಗ್ಸಕ್ ಆಗುತ್ತೋ ಆಗಲ್ವೋ? ಯಾಕತ್ತೆ ಹೀಗ್ ಕೇಳ್ತಾ ಇದ್ದೀರಾ? ನನ್ ಮೇಲೆ ನಿಮಗ್ ನಂಬಿಕೆ ಇಲ್ವಾ? ಏಯ್, ನಂಬಿಕೆ ಅನ್ನೋ ಪದದ ಅರ್ಥ ಗೊತ್ತೇನೋ ನಿನ್ಗೆ? ನೀನ್ ಇಲ್ಲಿಗ್ ಬರೋದಕ್ಕಿಂತ ಮುಂಚೆ ನಂಬಿಕೆ ಅನ್ನೋ ಹೆಸರಲ್ಲಿ ಏನೇನ್ ಮಾಡಿದ್ಯಾ ಅಂತ ನನಗ್ ಚೆನ್ನಾಗ್ ಗೊತ್ತು. ನಿನ್ನ ಬಗ್ಗೆ ಗೊತ್ತಿರೋರ್ ಯಾರೋ ನಿನ್ನ ನಂಬ್ತಾರೆ. ಇವಾಗ ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ, ನಾನೀಗ ಬೇರೆದೇ ವ್ಯಕ್ತಿ. ಮಾರ್ಜಾಲ ಸನ್ಯಾಸತ್ವ ತಗೊಂಡು ನಾನ್ ಕಾವಿ ಉಟ್ಕೊಂಡಿದ್ದೀನಿ ಅಂದ್ರೆ ಅದನ್ ನಂಬಕ್ಕಾಗತ್ತಾ? ಸನ್ಯಾಸಿ ವೇಷದಲ್ಲಿ ಹೊಂಚಾಗ್ತಿರತ್ತೆ ಅಂತ ಅರ್ಥ. ಇಲ್ಲ ಅತ್ತೆ, ನಿಜವಾಗ್ಲೂ ಬದಲಾಗಿದ್ದೀನಿ. ನೀನು ಬದ್ಲಾಗಿದ್ಯೋ ಇಲ್ವೋ ನನಗದ್ ಬೇಕಾಗಿಲ್ಲ. ನಿನ್ನ ಕೈಲಿ ನಯನನ್ ಮುಗ್ಸಕ್ ಆಗುತ್ತೋ ಇಲ್ವೋ ಅಷ್ಟು ಮಾತ್ರ ಹೇಳು. ಖಂಡಿತ ಮುಗಿಸ್ತೀನಿ ಅತ್ತೆ. ಅಲ್ಲ, ಇಲ್ಲಿವರೆಗೂ ನೀನ್ ಯಾವ ಕೆಲ್ಸದಲ್ಲೂ ಸಕ್ಸಸ್ ಆಗಿಲ್ಲ ಅಲ್ವಾ? ಅದಕ್ಕೆ ಪದೇ ಪದೇ ಕೇಳ್ತಾ ಇದ್ದೀನಿ. ಚಾನ್ಸ್ ತಗೋಬೇಡ ವಿಶ್ವ, ಬೇಕಾದ್ರೆ ಈ ಕೆಲ್ಸನ ಬೇರೆಯವ್ರಿಗೆ ವಹಿಸು. ನಯನ ಮೇಲೆ ಒಂದು ಸರ್ತಿ ಅಟ್ಯಾಕ್ ಮಾಡಿದ್ಮೇಲೆ ಅವಳು ಉಳಿಬಾರ್ದು. ಇಲ್ಲ ಅತ್ತೆ, ನಾನೆಲ್ಲ ಐಡಿಯಾ ಮಾಡಿದ್ದೀನಿ, ನೀವು ಒಪ್ಪಿಗೆ ಕೊಟ್ರೆ ಸಾಕು. ನೋಡೋಣ ಅದೇನ್ ಮಾಡ್ತೀಯ ಅಂತ. ಅಮ್ಮ, ನಿಮ್ಮ ಮಗನ ದೂರದಿಂದ ತೋರಿಸ್ತೀವಿ, ನೀವು ಹಠ ಮಾಡಬಾರ್ದು. ನಮ್ಮ ಅಮ್ಮ ಜಾಣೆ ಅಲ್ವಾ? ಓ, ಬಂದ್ಯಾ? ಏನಮ್ಮ, ಎಷ್ಟೊತ್ತಿ ಬರ್ತಾರಂತೆ? ತಾತ, ಇಂದ್ರಾಣಿ ಅವ್ರು ಹೇಳಿದಾರಂತೆ ಮದ್ವೆ ಆಗೋವರೆಗೂ ತಾರನ್ ಮನೆಗೆ ಹೋಗ್ಬೇಡ ಅಂತ. ಅದ್ಯಾವ ಸೀಮೆ ಶಾಸ್ತ್ರ ಅಂತೆ? ಅವ್ರ ಬುದ್ಧಿ ಗೊತ್ತಲ್ಲ ಬಿಡಿ,
ಈಗ ರಾಹುಲ್ ಅವರು ಗಣೇಶ ದೇವಸ್ಥಾನದ ಮುಂದೆ ಇರೋ ಗ್ರೌಂಡ್ ಹತ್ರ ಇರ್ತೀನಿ, ಅಲ್ಲಿಗೆ ಬನ್ನಿ ಅಂತ ಹೇಳಿದ್ದಾರೆ. ಅಮ್ಮನ್ನು ಅಲ್ಲಿಗೆ ಕರ್ಕೊಂಡೋಗೋಣ. ಬೇಡ ಬೇಡ, ಅಮ್ಮನ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗೋದು ಬೇಡ. ಮನೇಲಾಗಿದ್ರೆ ಅದೇ ಒಂಥರ ಇತ್ತು, ಹೊರಗಡೆ ಎಲ್ಲೂ ಬೇಡ. ನಾಯನಾ, ಹೀಗೆಲ್ಲ ಹೇಳಿದ್ರೆ ಕಷ್ಟ ಆಗುತ್ತೆ. ನಾವೆಲ್ಲ ಇದೀವಲ್ಲ, ನೋಡ್ಕೋತೀವಿ, ನಡಿ ಹೋಗೋಣ.